ಬಜಪೆಯ ಶ್ರೀ ವಿಜಯ ವಿಠಲ ಭಜನಾ ಮಂದಿರ ಕೇವಲ ಒಂದು ಧಾರ್ಮಿಕ ಕ್ಷೇತ್ರವಾಗಿ ಮಾತ್ರ ಉಳಿಯದೆ ಅದರೊಂದಿಗೆ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಯಕ್ಷಗಾನವು ಕಲಾ ಪ್ರಪಂಚದ ಪುಟದಲ್ಲಿ ಅಕ್ಷರವಾಗಿ ಉಳಿಯಬೇಕು ಎಂಬ ಆಶಯದಿಂದ ಆಸಕ್ತಿಯುಳ್ಳವರಿಗೆ ಉಚಿತ ಹಿಮ್ಮೇಳ ಮುಮ್ಮೇಳ ತರಬೇತಿ ನೀಡಿ ಪ್ರಬುದ್ಧ ಕಲಾವಿದನನ್ನಾಗಿಸಿ ಕಲಾಮಾತೆಯ ಸೇವೆಗೆ ಅಣಿಗೊಳಿಸಬೇಕು ಎಂಬ ಉದ್ದೇಶ ಹೊತ್ತುಕೊಂಡು ಸ್ಥಾಪಿಸಿದ ಸಂಸ್ಥೆಯೇ ಶ್ರೀ ಗುರು ವಿಜಯ ವಿಠಲ ಯಕ್ಷಕಲಾ ಕೇಂದ್ರ ರಿಜಿಸ್ಟರ್ಡ್ ಬಜಪೆ. ಬಜಪೆಯ ವಿಜಯ ವಿಠಲ ಭಜನಾ ಮಂದಿರದ ಸಾನ್ನಿಧ್ಯದಲ್ಲಿ ಸರಿಸುಮಾರು ವರ್ಷಗಳಿಂದ ಯಕ್ಷಗಾನಕ್ಕೆ ವಿಶೇಷವಾದಂತಹ ಮಾನ್ಯತೆಯನ್ನು ಕೊಡ್ತಾ ಬಂದಿದೆ ಈ ಕ್ಷೇತ್ರ. ಆ ಪ್ರಕಾರವಾಗಿ ಬಹಳಷ್ಟು ವರ್ಷಗಳಿಂದ ಮಹಿಳಾ ತಂಡ ಹಾಗೂ ಮಕ್ಕಳ ತಂಡ ಹಾಗೂ ಪುರುಷರ ತಂಡ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇಷ್ಟರೊಳಗೆ ನಾವೇ ವೇಷ ಕಟ್ಟಿ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದೆವು. ಆದರೆ ಹೊಸ ಒಂದು ವಿಚಾರ ನಮ್ಮ ಮನಸ್ಸಿನಲ್ಲಿ ಬಂತು. ಅದೇನೆಂದರೆ ಇಲ್ಲಿಯ ಪರಿಸರದ ಎಲ್ಲ ಮಕ್ಕಳಿಗೂ ಯಕ್ಷಗಾನವನ್ನು ಉಚಿತವಾಗಿ ನೀಡಬೇಕು ಎನ್ನುವಂತಹ ಆ ಕಾರಣಕ್ಕಾಗಿ ನಾವು ಇಲ್ಲಿ ಒಂದು ಕಲಾ ಕೇಂದ್ರ ಸ್ಥಾಪನೆ ಆಗಬೇಕು ಎನ್ನುವ ಹಾಗೆ ಯೋಚಿಸಿ ಅದಕ್ಕಾಗಿ ಶ್ರೀ ಗುರು ವಿಜಯ ವಿಠಲ ಯಕ್ಷಕಲಾ ಕೇಂದ್ರ ಎನ್ನುವಂತಹ ಹೆಸರಿನಲ್ಲಿ ಒಂದು ಕಲಾ ಕೇಂದ್ರವನ್ನು ಇಲ್ಲಿ ಸ್ಥಾಪಿಸಿದ್ದೇವೆ. ಆ ಪ್ರಕಾರವಾಗಿ ಈಗಾಗಲೇ ನಮ್ಮ ಪರಿಸರದವರು ಮಾತ್ರವಲ್ಲದೆ ದೂರದ ಊರಿನವರು ಕೂಡ ಇಲ್ಲಿ ಅನೇಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಾಟ್ಯ ತರಬೇತಿ ಶ್ರೀಯುತ ರವಿ ಮುಂಡಾಜಿಯವರು ನಡೆಸಿಕೊಡ್ತಾ ಇದ್ದಾರೆ ಗುರುಗಳಾಗಿ. ಹಾಗೆ ಭಾಗವತಿಗೆಯಲ್ಲಿ ಶ್ರೀಯುತ ದಯಾನಂದ ಕೋಟಿಕಲ್ ಅವರು ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಹಿಮ್ಮೇಳದಲ್ಲಿ ಚಂಡೆ ಮತ್ತಳೆಯನ್ನು ಶ್ರೀಯುತ ಕೃಷ್ಣರಾಜ್ ಭಟ್ ನಂದಳಿಕೆಯವರು ನಡೆಸಿಕೊಡ್ತಾ ಇದ್ದಾರೆ. ಇವರೆಲ್ಲರ ಸಹಕಾರದೊಂದಿಗೆ ಇಲ್ಲಿ ಪ್ರತಿ ಆದಿತ್ಯವಾರ ಬೆಳಿಗ್ಗೆ 9 ಸಂಜೆಯ ತನಕ ನಿತ್ಯ ತರಗತಿಗಳು ನಡೀತಾ ಇದೆ. ಅದು ಮಾತ್ರವಲ್ಲದೆ ನಮಗೆ ಇಲ್ಲಿ ಬಹಳಷ್ಟು ಸಹಕಾರವನ್ನು ಊರಿನ ಮಹಾದಾನಿಗಳು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶ್ರೀಯುತ ಕೃಷ್ಣ ಕಲ್ಲೋಡಿ, ವರಪ್ರಸಾದ್ ಶೆಟ್ಟಿ, ಶಿವರಾಮ್ ಪೂಜಾರಿಯವರು, ಹಾಗೆ ಜಯಂತ್ ಅಂಬಾಳ್, ಆನಂದ ಬಂಗೇರ ಇವರನ್ನೆಲ್ಲರನ್ನು ನಾವು ಸ್ಮರಿಸ್ತಾ ಇದ್ದೇವೆ. ಇವರೆಲ್ಲರ ಸಹಕಾರದ ಫಲಶ್ರುತಿ ಎನ್ನುವ ಹಾಗೆ ಇದೇ ತಿಂಗಳು 13 ಆದಿತ್ಯವಾರ ಇಲ್ಲಿ ಕಲಿತಂತಹ ವಿದ್ಯಾರ್ಥಿಗಳ ರಂಗ ಪ್ರವೇಶವನ್ನು ನಾವು ಹಮ್ಮಿಕೊಂಡಿದ್ದೇವೆ. 3:00 ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭವಾಗಿ ಸರಿಸುಮಾರು 11:00 ನಡೀಲಿಕ್ಕಿದೆ. ಸಮಸ್ತ ಕಲಾಪ್ರೇಮಿಗಳು, ಕಲಾಭಿಮಾನಿಗಳು ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಬಂದು ನಮ್ಮ ವಿದ್ಯಾರ್ಥಿಗಳನ್ನು ನೀವು ಹಾರೈಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿಸ್ತಾ ಇದ್ದೇವೆ. ಧನ್ಯವಾದಗಳು. ಯಕ್ಷಗಾನ ಕಲಾಪ್ರಿಯರೇ, ಯಕ್ಷಗಾನವನ್ನು ಉಳಿಸಿ ಬೆಳೆಸುವಲ್ಲಿ ಹವ್ಯಾಸಿ ಕಲಾವಿದರ ಪಾತ್ರ ಅತ್ಯಂತ ಮಹತ್ವವಾದುದು. ಅದರಲ್ಲಿಯೂ ಮಕ್ಕಳು ಯಕ್ಷಗಾನ ಸೇರಿದಾಗ ಮಾತ್ರ ಈ ಪೀಳಿಗೆ ಅತ್ಯಂತ ವೈಭವದಿಂದ ಮೆರೆಯುವುದಕ್ಕೆ, ಮುಂದುವರಿಯುವುದಕ್ಕೆ ಅವಕಾಶ ಆಗ್ತದೆ. ಅಂಕಕೇಂದ್ರಿತ ಶಾಲಾ ಶಿಕ್ಷಣದಲ್ಲಿ ಇಂತಹ ಕಲೆಗಳನ್ನೆಲ್ಲ ಕಡೆಗಣಿಸಲಾಗುತ್ತದೆ. ಅದಕ್ಕಾಗಿ ಅನೇಕ ಹವ್ಯಾಸಿ ಕಲಾ ಕೇಂದ್ರಗಳು ನಮ್ಮ ಕರಾವಳಿಯಲ್ಲಿ ಹುಟ್ಟಿಕೊಂಡಿದೆ. ಬಜಪೆಯ ಶ್ರೀ ಗುರು ವಿಜಯ ವಿಠಲ ಯಕ್ಷಗಾನ ಕೇಂದ್ರ ಮಕ್ಕಳಿಗೆ ಯಕ್ಷ ಶಿಕ್ಷಣವನ್ನು ನೀಡುತ್ತಾ ಅವರನ್ನು ಕಲಾವಿದರನ್ನಾಗಿ ರೂಪಿಸುತ್ತಾ ಇರುವುದು ಸಂತೋಷದ ವಿಷಯ. ಈ ವರ್ಷದ ಬ್ಯಾಚಿನ ಮಕ್ಕಳು ನಾಡಿದ್ದು 13 ಇದೇ 13 ತಾರೀಕಿನಂದು ತಮ್ಮ ಪ್ರದರ್ಶನವನ್ನು ನೀಡಲಿದ್ದಾರೆ.
ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು, ಅಲ್ಲಿಯ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು, ಅವರಲ್ಲಿ ಉತ್ಸಾಹ ತುಂಬಿ ಅವರು ಇನ್ನಷ್ಟು ಕಲಿಯುವ ಹಾಗೆ ಮಾಡುತ್ತಾ ಇನ್ನಷ್ಟು ವಿದ್ಯಾರ್ಥಿಗಳು ಕೇಂದ್ರವನ್ನು ಸೇರುವಂತೆ ಪ್ರೇರೇಪಣೆ ನೀಡಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇನೆ. ನೀವು ಬರುತ್ತೀರಾ? ನಮಸ್ತೆ. ಕಾಲಘಟ್ಟದಲ್ಲಿ ನಮ್ಮ ಸಂಸ್ಕೃತಿ ಹಾಗೂ ಸಂಸ್ಕಾರಗಳು ನೆಲಗಚ್ಚಿರುವಾಗ ಶ್ರೀ ಗುರು ವಿಜಯ ವಿಠಲ ಯಕ್ಷಗಾನ ಕಲಾ ಕೇಂದ್ರದವರು ಉಚಿತವಾಗಿ ಯಕ್ಷಗಾನ ಹುಮ್ಮೇಳ ಕಲಿಸುವ ಕೇಂದ್ರ ಸ್ಥಾಪಿಸಿ ವಿದ್ಯಾರ್ಥಿಗಳ ರಂಗ ಪ್ರವೇಶ ಮಾಡಿಸುತ್ತಿರುವುದು ಯಕ್ಷಲೋಕಕ್ಕೆ ಕಲಾ ಕೇಂದ್ರದ ಅನನ್ಯ ಕೊಡುಗೆ. ಆದುದರಿಂದ ದಿನಾಂಕ 13/10/2019 ಆದಿತ್ಯವಾರ ಮಧ್ಯಾಹ್ನ 3 ಸುಮಾರು 50 ವಿದ್ಯಾರ್ಥಿಗಳು ಹಿಮ್ಮೇಳದ ವಿದ್ಯಾರ್ಥಿಗಳಿಂದ ಯಕ್ಷಗಾನ ವೈಭವ ರಂಗ ಪ್ರವೇಶ ಹಾಗೂ ಗುರುವಂದನಾ ಸಮರ್ಪಣೆ, ನಂತರ ನಾಟ್ಯ ವಿದ್ಯಾರ್ಥಿಗಳಿಂದ ಶ್ರೀ ಸುದರ್ಶನೋಪಾಖ್ಯಾನ ರಂಗ ಪ್ರವೇಶ. ಈ ಯಕ್ಷ ಪರ್ವಕ್ಕೆ ನೀವು ಬನ್ನಿ, ಬರುವಾಗ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಕರೆತನ್ನಿ. ಇದರಿಂದ ಯುವ ಪೀಳಿಗೆಯಲ್ಲಿ ಯಕ್ಷಗಾನ ಸಂಚಲನ ಮಾಡುವ ಹಾಗೂ ನಾನು ಬರುವೆ ಎಲ್ಲರೂ ಒಟ್ಟು ಸೇರಿ ಯಕ್ಷಗಾನ ಕಲೆಯನ್ನು ಪ್ರೋತ್ಸಾಹಿಸುವ, ದಯವಿಟ್ಟು ಮರೆಯಬೇಡಿ 13/10/2019 ಆದಿತ್ಯವಾರ ಮಧ್ಯಾಹ್ನ 3 ನೀವು ಮಾತ್ರಲ್ಲ ನಿಮ್ಮ ಮೊಮ್ಮಕ್ಕಳನ್ನು ಮಕ್ಕಳನ್ನು ಕರೆತನ್ನಿ. ನಮಸ್ಕಾರ ಬಂಧುಳೆ, ಯಾನ್ ನಿಕಲ ಮೋಕೆದ ತುಳುವ ಬಳ್ಳಿ ದಯಾನಂದ ಕತ್ತಲ್ತ ಭಜಿಪ್ಯದ ವಿಜಯ ವಿಠಲ ಭಜನಾ ಮಂದಿರದ ಆವರಣಗಳು ಶ್ರೀ ಗುರು ವಿಜಯ ವಿಠಲ ಯಕ್ಷಕಲಾ ಕೇಂದ್ರ ರಿಜಿಸ್ಟರ್ಡ್ ಪಣಪನಂಚಿತ್ತನ ಹೊಸ ಸಂಸ್ಥೆ ಮೂಡ್ದು ಬತ್ತದೆ. ಅವೇತೋ ತುಳುನಾಡದ ಹೊಸ ಹೊಸ ಬಡ ಕಲಾವಿದರಿಗೆ ಯಕ್ಷಗಾನ ನಾಟ್ಯಾಭ್ಯಾಸ ಸಂಗೀತ ಅಂಚಿನ ಚಂಡಮದ್ದಲದ ತರಬೇತಿಯನ್ನು ಕೊಡ್ದು ಹೊಸ ಹೊಸ ಪ್ರತಿಭೆಯನ್ನು ಕಟ್ಟೊಂದೊಳ್ಳೆ. ತುಳುನಾಡದ ಆನಾದಿಗದ ಕಲೆ ಯಕ್ಷಗಾನ ಇಂಚಿತ್ತನ ಯಕ್ಷಗಾನಕ್ಕೂ ಹೊಸ ದೇಕಿ ಕೊರ್ಪನ ವೇದ ಶಾಸ್ತ್ರ ಪುರಾಣ ಉಪನಿಷತ್ತುದ ಸಾರಸತ್ವನು 4 ಕಂಬದ ನಡುಟು ಎತ್ತಾದೆ ಒಂಜಿ ವಿಶೇಷವಾಯಿನ ಸಂಸ್ಕಾರಯುತವಾಯಿನ ಚಿಂತನ ಸಮಾಜ ಕಟ್ಟುನ ಕೆಲಸ ಈ ಸಂಸ್ಥೆ ಮಲ್ತಂದುಂಡು. ಎಲ್ಲಂಜಿ ವಿಶೇಷವಾದ 13/5 ಮಧ್ಯಾಹ್ನ 3 ರಾತ್ರಿ 10 ಮುಟ್ಟ ನಡಪು ನಂಚಿತ್ತಿನ ಈ ಪೊರ್ಲ ಕಂಠದ ಪ್ರತಿಭೆಲ್ನ ಯಕ್ಷಗಾನ ಬಯಲಾಟಗು ನಿಗಲ ಮಾತಿರ್ಲ ಪಾಲು ಪಡೆಯವಡು ಈ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರಡು ಯಾನ್ಲ ಬರ್ಪೆ ನಿಗಲಿಗೆ ಮಾತಿರಗಲ ಆ ತುಳುವಪ್ಪೆನ ಆ ಯಕ್ಷಗಾನದ ಆ ನಾಟ್ಯ ಸರಸ್ವತಿನ ಅನುಗ್ರಹ ಪಡೆ ಬಂದು ಬಂಡೊಂದು ಬಲೆ ಈ ಕಾರ್ಯಕ್ರಮ ಪೊರ್ಲು ಕೊಟ್ಟಾಲೆ ಸೊಲ್ಮೇಲೆ. ವಿಜಯ ವಿಠಲ ದೇವಸ್ಥಾನಗಳು ಎಂದು ಒಂದು ಉದ್ದೇಶದಿರುತ್ತೆ. ಯಕ್ಷಗಾನ ಕಲಾ ಕೇಂದ್ರ ಮಾಡುವಂಥ ಉದ್ದೇಶ ಅಂಚನೆ 2018 ಎಂಗಲೊಂದು ಕಲಾ ಕೇಂದ್ರ ಮಲ್ಕೊಡುವಂಥ ಉದ್ದೇಶದ ಜತ್ತ ಕಲಾ ಕೇಂದ್ರ ಮಲ್ಕೊಡ್ದಂಡ ಐದು ಓಡಾಯಿನಂಚಿನ ವ್ಯವಸ್ಥೆ ಕೂಡ ಆವಡು ವ್ಯವಸ್ಥೆಯನ್ನು ಮಲ್ತರೆ ಕೊಡಾದು ಕಲ್ಪೋಣಂಚಿನ ಗುರುಕುಲು ಕೂಡ ಆವಡು ಅಂಚನೆ ಗುರುಕುಲ ಕೂಡ ಅನ್ವೇಷಣೆ ಆಡು ಐದಾದ್ರ ಚಂಡೆ ಮದ್ಲೆ ಭಾಗವತಿಗೆ ನೃತ್ಯಾಭ್ಯಾಸಗಳು ಸರಿಯಾದ ಗುರುಕುಲ ಎಂಗ್ಲೇ ಕಲಾ ಕೇಂದ್ರಗಳು ಸರಿಸುಮಾರು ಎಲ್ಪ ಜೋಕುಲು ವಿದ್ಯಾಭ್ಯಾಸ ಮಲ್ತೊಂದಿಲ್ಲ ಕಲ್ತಿನಂಚಿನ ಜೋಕುಲೆಗೆ ಒಂಜಿ ಪ್ರಥಮ ರಂಗ ಪ್ರವೇಶ ಆಗುವಂಥ ಉದ್ದೇಶದ ಅಕ್ಟೋಬರ್ 13/5 ಎಂಗಲು ಕಾರ್ಯಕ್ರಮ ಆಯೋಜನೆ ಬರ್ತದ. 3 ಕಾರ್ಯಕ್ರಮ ಪ್ರಾರಂಭ ಆಗುವುದು. ಸರಿಸುಮಾರು 11 ಮಟ್ಟ ಈ ಕಾರ್ಯಕ್ರಮ ಉಂಟು. ಮಲ್ತಿನಂಚಿನ ಈ
ಕಾರ್ಯಕ್ರಮ ಎಟ್ಟೆ ರೀತಿಯ ಸಹಕಾರ ಮಾತೆರ್ಲ ಕೊರಡು ಬರುವ ಉದ್ದೇಶ ಎಂಕಲ ವಿನಂತಿ ಮಾತೆರ್ಲ ಬರಡು ಕಾರ್ಯಕ್ರಮವನ್ನು ಎಟ್ಟೆ ಮಂತ್ರಿ ಕೊರಡು. ಜೈ ಹಿಂದ್.